ನಮಸ್ಕಾರ ಸ್ನೇಹಿತರೆ, ಎಂದಾದರೂ ನೀವು ನಿಮ್ಮ ಊರಿಗೆ ಆ ಹೆಸರು ಹೇಗೆ ಬಂದಿದೆ ಎಂದು ಊಹೆ ಮಾಡಿದ್ದೀರಾ? ಅದು ನಿಮಗೆ ಬಿಟ್ಟಿದ್ದು. ನಾನು ಸಹ ಮೇಡಹಳ್ಳಿಯ ಹೆಸರಿನ ಅರ್ಥ ಪಡೆಯಲು ಹುಡುಕಾಟ ಮಾಡಿದಾಗ ನನಗೆ ಸಿಕ್ಕ ಫಲವೇ ನಮ್ಮ ಊರಿನ ಹೆಸರಿನಲ್ಲಿ ಅಡಕವಾಗಿರುವ ಅರ್ಥ. ಮಡು ಎಂದರೆ ಕುಂಟೆ, ಹಳ್ಳ ಅಥವಾ ವಂಡ. ಮಡುಹಳ್ಳಿ ಕಾಲಕ್ರಮೇಣ ಮೇಡಹಳ್ಳಿಯಾಗಿದೆ. ಮೇಡಹಳ್ಳಿ ಎಂಬ ಹೆಸರು ಎರಡು ಕನ್ನಡ ಪದಗಳ ಸಮ್ಮಿಲನವಾಗಿದೆ. ಮೇಡು ಎಂದರೆ ಕೆರೆ ಮತ್ತು ಹಳ್ಳಿ ಎಂದರೆ ಗ್ರಾಮ. ಈ ಹೆಸರು ಕೇವಲ ಅನಿಯಂತ್ರಿತ ಶೀರ್ಷಿಕೆಯಲ್ಲ, ಇದು ಗ್ರಾಮದ ಭೌಗೋಳಿಕತೆಯ ಸಾರವನ್ನು ಮತ್ತು ನೀರಿನೊಂದಿಗೆ ಅದರ ಆಳವಾದ ಬೇರಿರುವ ಸಂಬಂಧವನ್ನು ಒಳಗೊಂಡಿದೆ. ಮೇಡಹಳ್ಳಿಯ ಪ್ರಾಮುಖ್ಯತೆಯು ಅದರ ಸ್ಥಾನಮಾನದಲ್ಲಿದೆ. ಇದು ಪ್ರಶಾಂತವಾದ ಸರೋವರದ ಹಾಸಿಗೆಯಲ್ಲಿ ನೆಲೆಗೊಂಡಿದೆ. ಇದು ಕಾಲಾನಂತರದಲ್ಲಿ ಮೂಕಸಾಕ್ಷಿಯಾಗಿದೆ. ಕನ್ನಡದಲ್ಲಿ ಮೇಡು ಒಂದು ಸಣ್ಣ ಸರೋವರ ಅಥವಾ ಕೊಳವನ್ನು ಸೂಚಿಸುತ್ತದೆ. ಇದು ಸಾಮಾನ್ಯವಾಗಿ ಪ್ರಶಾಂತವಾದ ಮತ್ತು ನಿಶ್ಚಲವಾಗಿರುವ ನೀರಿನ ದೇಹವನ್ನು ಸೂಚಿಸುತ್ತದೆ. ಈ ಜಲಮೂಲಗಳು ಕೇವಲ ಘೋಷಣೆ ಪೋಷಣೆಯ ಶಾಂತಿ ಮತ್ತು ಸಾಮರಸ್ಯದ ಸಂಕೇತಗಳಾಗಿವೆ. ಹಳ್ಳಿ ಎಂಬ ಪದವು ಗ್ರಾಮ ಎಂದು ಅನುವಾದಿಸುತ್ತದೆ. ಇದು ತಲೆಮಾರುಗಳಿಂದ ಇಲ್ಲಿ ಅಭಿವೃದ್ಧಿ ಹೊಂದಿದ ನಿಕಟ ಸಮುದಾಯವನ್ನು ಸಂಕೇತಿಸುತ್ತದೆ. ಆದ್ದರಿಂದ ಮೇಡಹಳ್ಳಿಯ ಹೆಸರು ಸರೋವರದ ಜೀವದಾತ ಪಾತ್ರಕ್ಕೆ ಗೌರವವಾಗಿದೆ ಮತ್ತು ನೀರಾವರಿ, ಮೀನುಗಾರಿಕೆ ಮತ್ತು ದೈನಂದಿನ ಅಗತ್ಯಗಳಿಗಾಗಿ ಸಮುದಾಯವು ಅದರ ನೀರಿನ ಮೇಲೆ ಆಳವಾದ ಅವಲಂಬನೆಯನ್ನು ಸಂಕೇತವಾಗಿದೆ. ಗ್ರಾಮವು ಅಂತರ್ಗತವಾಗಿ ಕೆರೆಯೊಂದಿಗೆ ನಂಟು ಹೊಂದಿರುವಂತೆಯೇ ಮೇಡಹಳ್ಳಿ ಎಂಬ ಹೆಸರು ಅದರ ನಿವಾಸಿಗಳ ಸಾಮೂಹಿಕ ಸ್ಮರಣೆಯಲ್ಲಿ ಕೆತ್ತಲ್ಪಟ್ಟಿದೆ. ಇದು ಪ್ರಕೃತಿಯೊಂದಿಗೆ ಮತ್ತು ಪರಿಸರದೊಂದಿಗಿನ ನಿಕಟ ಸಂಪರ್ಕವನ್ನು ನೆನಪಿಸುತ್ತದೆ. ವರ್ಷಗಳಲ್ಲಿ ಮೇಡಹಳ್ಳಿಯು ವಿಕಸನಗೊಂಡಿತು, ಆದರೆ ಅದರ ಮೂಲವು ಅದರ ಹೆಸರಿನ ಮೂಲದಲ್ಲಿ ಬೇರೂರಿದೆ. ಗ್ರಾಮವು ತಂತ್ರಜ್ಞಾನ, ಮೂಲಸೌಕರ್ಯ ಮತ್ತು ಜೀವನ ಶೈಲಿಯಲ್ಲಿ ಬದಲಾವಣೆಗಳನ್ನು ಕಂಡಿದೆ, ಆದರೆ ಅದರ ನಿವಾಸಿಗಳು ಇನ್ನೂ ಸರೋವರ ಮತ್ತು ಅದು ಸಕಾರಗೊಳಿಸುವ ಬುದ್ಧಿವಂತಿಕೆಯ ಬಗ್ಗೆ ಗೌರವವನ್ನು ಹೊಂದಿದ್ದಾರೆ. ಗ್ರಾಮದ ಸಾಂಸ್ಕೃತಿಕ ಆಚರಣೆಗಳು, ಉತ್ಸವಗಳು ಮತ್ತು ಆಚರಣೆಗಳು ಈ ಸಂಬಂಧಕ್ಕೆ ಗೌರವವನ್ನು ನೀಡುತ್ತದೆ. ಮೇಡಹಳ್ಳಿ ಮತ್ತು ಅದರ ಜಲಚರಗಳ ನಡುವಿನ ಬಾಂಧವ್ಯವನ್ನು ಮಾತ್ರ ಬಲಪಡಿಸುತ್ತದೆ. ಸಮಯ ಕಳೆದಂತೆ ಮೇಡಹಳ್ಳಿಯ ಕಥೆಯು ಸರೋವರದ ನೀರಿನ ಉಬ್ಬರವಿಳಿತ ಮತ್ತು ಅರಿವು ಮತ್ತು ಅದರ ಸಮುದಾಯದ ನಿರಂತರವಾಗಿ ಬದಲಾಗುತ್ತಿರುವ ಚಲನಶೀಲತೆಯಿಂದ ರೂಪುಗೊಂಡಿದೆ. ಮೇಡಹಳ್ಳಿ ಎಂಬ ಹೆಸರು ಗ್ರಾಮದ ಗುರುತು, ಅದರ ಮೂಲ ಮತ್ತು ಅದನ್ನು ಮನೆ ಎಂದು ಕರೆಯುವ ಎಲ್ಲ ಜೀವ ರೂಪಗಳ ಪರಸ್ಪರ ಸಂಬಂಧದ ನಿರಂತರ ಜ್ಞಾಪನೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಇದು ಭಾಷೆಯ ಶಕ್ತಿ ಮತ್ತು ಸ್ಥಳದ ಸಾರವನ್ನು ಕೆಲವು ಸುಂದರವಾಗಿ ಎಣದ ಉಚ್ಚಾರಾಂಶಗಳಲ್ಲಿ ಅಡಕಗೊಳಿಸುವ ಸಾಮರ್ಥ್ಯಕ್ಕೆ ಸಾಕ್ಷಿಯಾಗಿದೆ. ಇದು ಕೆರೆಯ ಪಿಸು ಮಾತುಗಳು ಮತ್ತು ಮೇಡಹಳ್ಳಿಯ ಜನರ ಹೃದಯ ಬಡಿತದೊಂದಿಗೆ ಅನುಸರಿಸುವ ಹೆಸರು. ವೀಕ್ಷಕರಿಗೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆಯೇ ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಕುರಿತು ಅಥವಾ ಈ ಹೆಸರಿನ ಕುರಿತು ನಿಮಗೇನಾದರೂ ಇದ್ದರೆ ದಯವಿಟ್ಟು ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.